ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ನೆಕ್ಸ್ಟ್ ಆಪ್ನಲ್ಲಿ ಮಾತ್ರ. ನಮ್ಮಪ್ಪ ಅಮ್ಮ ಮನೆಯನ್ನ ಕಳ್ಕೊಂಡು ಮರದ ಕೆಳಗಡೆ ಜೀವನ ಮಾಡ್ತಿದ್ದಾರೆ. ಅದರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಏನು ಮರದ ಕೆಳಗ? ನಿಮ್ ಮನೆ ಇತ್ತಲ್ಲ ಮೈನಾ, ಏನಾಯ್ತು? ಇತ್ತು, ಮನೆ ಇತ್ತು, ಎಲ್ಲ ಇತ್ತು. ಮನೆಯಲ್ಲಿ ಸಂತೋಷ ತುಂಬಿ ತುಳುಕ್ತಿತ್ತು. ಆದ್ರೆ ಏನ್ ಮಾಡೋದು, ಏನೇನೋ ನಡೆದಾಯ್ತು ಅನುಷ್ಕಾ. ಸಾಲ್ಗಾರರು ಸಾಲ ತೀರ್ಸೋ ತನಕ ಮನೆನ ಅಡ ಇಡ್ಬೇಕು ಅಂತ ಹೇಳಿದ್ರ, ಮನೆ ಅಡ ಇಟ್ಟಿದ್ವಿ. ಆದ್ರೆ ಈಗ ಅಪ್ಪ ಅಮ್ಮನ ಮನೆಯಿಂದ ಹೊರಗಾಕಿದ್ದಾರೆ. ನಮ್ಮಪ್ಪಯ್ಯ, ನಮ್ಮಮ್ಮ, ವಯಸ್ಸಿಗೆ ಬಂದಿರೋ ನಮ್ಮ ಅಕ್ಕ ಎಲ್ರು ಮರದ ಕೆಳಗಡೆ ವಾಸ ಮಾಡ್ತಿದ್ದಾರೆ. ನಾನ್ ನೋಡಿದ್ರೆ ಅಲ್ಲಿ ಬೆಚ್ಚಗ ಹಾಸ್ಟ್ಲಲ್ಲಿದ್ದೀನಿ. ಅವ್ರಿಗೋಸ್ಕರ ನಾನು ಏನು ಮಾಡಕ್ಕಾಗ್ತಿಲ್ಲ, ಏನು ಮಾಡಕ್ಕಾಗ್ತಿಲ್ಲ. ಇಂಥ ಕೆಟ್ಟ ಮಗಳು ಯಾವ ತಂದೆ ತಾಯಿಗೂ ಬೇಡ, ಬೇಡ. ಅಳ್ಬೇಡ ಮೈನಾ, ಸಮಾಧಾನ ಮಾಡ್ಕೋ. ಹಣೆ ಬರಹಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ಇಲ್ಲಿ ಬರ್ದಿರೋದನ್ನ ಯಾರು ಬದಲಾಯಿಸೋದಕ್ಕಾಗೋದಿಲ್ಲ. ಅಂಥದ್ರಲ್ಲಿ ನೀನ್ ತಾನೇ ಏನ್ ಮಾಡಕ್ಕಾಗುತ್ತೆ ಮೈನಾ? ಇದೆಲ್ಲ ಬ್ಯಾಡ್ ಟೈಮ್ ಅಷ್ಟೇ ಕಣೆ. ಅದಕ್ಕೆ ಎಲ್ಲ ಕಷ್ಟಗಳು ಒಟ್ಟಿಗೆ ಬಂದು ಸಮುದ್ರದ ಅಲೆಗೆ ಅಪ್ಪಳಿಸೋ ತರ ಅಪ್ಪಳಿಸ್ತಾ ಇದಾವೆ. ಮೈನಾ, ಧೈರ್ಯವಾಗಿರು, ಏನೋ ಒಂದ್ ಮಾಡಿದ್ರಾಯ್ತು. ಏನು ಮಾಡಕ್ಕಾಗ್ತಿಲ್ಲ, ಏನು ಮಾಡಕ್ಕಾಗ್ತಿಲ್ಲ. ಊರಲ್ಲಿ ಒಂದು ಬಾಡಿಗೆ ಮನೆನೂ ಸಿಕ್ತಿಲ್ಲ ಅವ್ರಿಗೆ. ಕೊನೆ ಪಕ್ಷ ನಮ್ಮ ಮನೆನೇ ಬಿಡ್ಸ್ಕೊಳ್ಳೋಣ ಅಂದ್ರು ಅಷ್ಟಣ ಯಾರ ಹತ್ರನೂ ಇಲ್ಲ. ಮೈನಾ, ವಾರ್ಡನ್ ಮೇಡಮ್ ಹತ್ರ ಮಾತಾಡಿದ್ರೆ ಹೇಗೆ? ಅವ್ರೇನಾದ್ರೂ ಒಪ್ಕೊಂಡ್ರೆ ನಿಮ್ಮ ಅಪ್ಪ ಅಮ್ಮನ್ನ ಇಲ್ಲೇ ಕರ್ಕೊಂಡ್ ಬಂದು ಇಟ್ಕೋಬೋದಲ್ವಾ? ಕೃಷ್ಣವೇಣಿ ಹೇಳ್ತಿರೋದು ಸರಿಯಾಗೇ ಇದೆ. ನಿಮ್ಮ ಅಪ್ಪ ಅಮ್ಮ ಇಲ್ಲಿಗೆ ಬಂದ್ರೆ ಅವ್ರಿಗೂ ಒಂದು ಆಶ್ರಯ ಆಗುತ್ತೆ, ನೀನು ಅವ್ರ ಜೊತೆಲಿ ಇದ್ದಂಗಾಗತ್ತೆ. ಹಾ, ಗುಡ್ ಐಡಿಯಾ. ಇಲ್ಲ, ನಾನು ನಮ್ಮ ಅಕ್ಕನ ಮದ್ವೆನ ಅದೇ ಊರಲ್ಲೇ ಮಾಡ್ಬೇಕು. ನಮ್ಮಪ್ಪನ ಸಾಲನೆಲ್ಲ ತೀರ್ಸಿ ನಮ್ಮ ಮನೆನ ನಾನು ವಾಪಸ್ ತಗೋಬೇಕು. ಅಲ್ಲಿ ತನಕ ಅದೇನೇ ಕಷ್ಟ ಬರ್ಲಿ, ಆ ಊರ್ ಬಿಟ್ಟು ಮಾತ್ರ ಬರ್ಬೇಡ ಅಂತ ಹೇಳಿದ್ದೀನಿ. ಊರ್ ಬಿಟ್ಟು ಬಂದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಇನ್ನೊಂದಿಲ್ಲ. ಅಲ್ಲ ಮೈನಾ, ಹೀಗಾಗಿರೋ ಅವಮಾನಕ್ಕಿಂತ ಬೇರೆ ಅವಮಾನ ಇದೆಯಾ ಹೇಳು? ಅದೇ ಊರಲ್ಲೇ ಇರಬೇಕು ಅಂತಂದ್ರೆ ಪಾಪ ಅವರು ಎಲ್ರೆದುರುಗಡೆ ತಲೆ ಎತ್ಕೊಂಡು ಓಡಾಡಕ್ಕಾಗತ್ತಾ? ನನ್ಗೂ ಅದೇ ಯೋಚನೆ ಆಗ್ತಿರೋದು. ಅವರೆಲ್ಲ ಊರಲ್ಲಿ ಅದೇನ್ ಮಾಡ್ತಿದಾರೋ, ಅಲ್ಲಿ ಹೇಗಿದಾರೋ ಒಂದು ಗೊತ್ತಾಗ್ತಿಲ್ಲ. ನಮ್ಮಪ್ಪಯ್ಯ ನನ್ನ ಹತ್ರ ಅಂತೂ ಏನು ಹೇಳ್ಕೊಳಲ್ಲ, ಎಲ್ಲ ಕಷ್ಟನೂ ಅವರೇ ನುಂಗ್ತಾರೆ. ನೋಡು ಮೈನಾ, ಇದನ್ನೇ ಯೋಚನೆ ಮಾಡ್ತಾ ಕೂತ್ರೆ ಯಾವ ಸಮಸ್ಯೆನೂ ಬಗೆಹರಿಯಲ್ಲ ಕಣೆ. ಒಂದು ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಾ, ಇಲ್ಲ ಅಂದ್ರೆ ಅವ್ರಿಗೋಸ್ಕರ ಏನ್ ಮಾಡ್ಬೇಕು ಅದನ್ನ ಮಾಡಿ ಕಷ್ಟಪಟ್ಟು ದುಡಿ.